ದಿವ್ಯ ಶಕ್ತಿಯೇ ನೀನು ಕರುಣ ತೋರೆ ಪಾಪ ಮಾಡಿದ ಕಟುಕನ ಮೇಲೆ ನೀನು ದಯಾ ತೋರೆ ನೀನು ದಯಾ ತೋರೆ ನೀನು ದಯಾ ತೋರೆ ನೀನು ದಯಾ ತೋರೆ ಬದುಕಾಯಿತು ಬರಿ ಬದುಕಾಯಿತು ಬರಿದು ಆದಿಶಕ್ತಿಯೇ ದಿವ್ಯ ಶಕ್ತಿಯೇ ನೀನು ದಯಾ ತೋರೆ ಪಾಪ ಮಾಡಿದ ಕಣ್ವನ ಮೇಲೆ ನೀನು ಕರುಣೆ ತೋರೆ ನೀನು ಕರುಣೆ ತೋರೆ ನೀನು ಕರುಣೆ ತೋರೆ ಬಸವಣ್ಣ ಬಸವರಸ ನನ್ನನ್ನು ಕೈ ಬಿಟ್ಟು ಹೊರಟು ಹೋದೇನಪ್ಪ ಬಸವೇಶ ಯಪ್ಪ ಯಾಕೆ ದುಃಖ ಮಾಡ್ಲಕತ್ತೀಯಪ್ಪ? ಏನಾಗ್ಯದಪ್ಪ? ಬಂದು ಏನಪ್ಪ ಅಂದು ನನ್ನ ಅಹಂಕಾರದಲ್ಲಿ ದೇವಿಗೆ ತೆಗೆದುಕೊಂಡ ಪ್ರಸಾದಕ್ಕೆ ಕೈ ಹಾಕಿ ಎಂಚಲು ಮಾಡಿಬಿಟ್ಟು ಬೇಡ ಬೇಡವೆಂದರೂ ಹುತ್ತಿನೊಳಗೆ ಕೈ ಹಾಕಿ ಮಿಡಿನಗರ ಹಾವನ್ನು ಕೆಣಕಿ ಕೆಡಿಸಿ ಅಟ್ಟ ಮೇಲೆ ಒಲೆ ಉರಿಯಿತು ಕೆಟ್ಟ ಮೇಲೆ ಬುದ್ಧಿ ಬಂತು ಅಂದು ಆಯ್ತಪ್ಪ ನನ್ನ ಬಾಳು ತಮ್ಮ, ಒಮ್ಮೆ ನಿನ್ನ ಮನಸ್ಸಿನಲ್ಲಿ ತಪ್ಪಾಯ್ತು ಅಂತ ತಾಯಿ ಚಂದ್ರದಿಗೆ ದೇವಿಗೆ ತಪ್ಪಾಯ್ತು ಅಂತ ಈ ಭೂಮಿಗೆ ಹಣಿ ಹಚ್ಚಿ ಬೇಡ್ಕೊರೋ ತಮ್ಮ. ಗಿಡಕ್ಕ ಮುಳ್ಳಿರಬಹುದು, ಗಿಡದ ನೆರಳಿಗೆ ಮುಳ್ಳಿರಿದಲೋ ತಮ್ಮ. ಬಡದ ಕಲಸು ವಿದ್ಯಕ್ಕಿಂತ ಬಡದ ಮೇಲೆ ಬರುವ ವಿದ್ಯಾ ಗಟ್ಟಿ ಅಂತ ಹಿರಿಯರು ಹೇಳ್ತಾರೋ ಯಪ್ಪ. ಯಪ್ಪ ಇಲ್ಲೋ ಯಪ್ಪ, ಅಜ್ಞಾನ ಬಾಲಕನ ತಪ್ಪು ತನ್ನ ತಾಯಿಯ ಪ್ರೇಮದಲ್ಲಿ ಮುಚ್ಚಿ ಹೋಗುತ್ತದೆ. ಅಂದು ನನ್ನ ಅಹಂಕಾರದಲ್ಲಿ ಮಹಾವೃಕ್ಷದ ಹೂವನ್ನು ಕೈಯಿಂದ ಮುಟ್ಟದೆ ಕಾಲಿನಿಂದ ಒದ್ದೆನೆಂದಾಗ ಇದೊಂದು ಕ್ಷಮೆ ಇಲ್ಲಪ್ಪ, ಇದೊಂದು ಮಹಾಶಾಪ. ಹೇ ತಮ್ಮ, ಯಾವುದೋ ಕಾರಣಕ್ಕೆ ದೊಡ್ಡ ವ್ಯಕ್ತಿಯ ಕೋಪದ ಮಹಾಶಾಪವು ತಪ್ಪು ಮಾಡದವನಿಗೆ ದೊರೆತರು ಶಾಪ ವಿಮೋಚನೆ ಶಾಂತಿ ಮಾರ್ಗ ಅದ್ರ ಹಿಂದೆ ಇರ್ತದೋ ತಮ್ಮ. ಗಿಡಕ್ಕ ಮುಳ್ಳಿರಬಹುದು, ಗಿಡದ ನೆರಳಿಗೆ ಮುಳ್ಳಿರಿದಲೋ ತಮ್ಮ. ಬಡದ ಕಲಸು ವಿದ್ಯಕ್ಕಿಂತ ಬಡದ ಮೇಲೆ ಬರು ವಿದ್ಯಾ ಗಟ್ಟಿ ಅಂತ ಹೇಳ್ತಾರೆ. ನಿನ್ನ ಮಾತು ನಿಜಪ್ಪ. ಆ ದಿನ ನನ್ನ 2 ಎತ್ತುಗಳು ಕಾದಾಡಿ ದೊಡ್ಡ ಎತ್ತಿಗೆ ರಕ್ತವಾಗಿ 2 ಎತ್ತುಗಳು ದೋಣಿ ಮೇಲೆ ಕಟ್ಟಿ ಮೇವು ನೀರು ಮಾಡಿದೆ. ಇವತ್ತು ಮೇಯಿಸಲಿಕ್ಕೆ ಅಂತ ತೆಗೆದುಕೊಂಡು ಹೊರಟಾಗ ಸಾವಕಾಶವಾಗಿ 1 ಏಟು ಹೊಡೆದೇನಷ್ಟೇ ಅಪ್ಪ. ಒಮ್ಮೆಲೆ ನನ್ನ ಎತ್ತು ನೆಲಕ್ಕೆ ಬಿದ್ದು ಪ್ರಾಣ ಬಿಟ್ಟಿದ್ದಪ್ಪ.
ಈ ಒಂದೆತ್ತು ನನಗುಳಿಯಿತು. ಒಂದೆತ್ತುಕೊಳ್ಳಬೇಕಾದರೆ ನನಗೆ ಗತಿ ಇಲ್ಲಪ್ಪ, ಗತಿ ಇಲ್ಲ. ಒಂದೆತ್ತು ಕಟ್ಟಿಕೊಂಡು ನಾನು ಹೇಗೆ ಜೀವನ ಸಾಗಿಸಲಪ್ಪ, ಹೇಗೆ ಜೀವನ ಸಾಗಿಸಲಿ? ಯಪ್ಪ, ಎತ್ತಿಲ್ಲದವನು ಒಕ್ಕಲಿಗೆ ಅಲ್ಲಪ್ಪ, ಒಕ್ಕಲಿಗೆ ಅಲ್ಲ. ಹೌದಪ್ಪ, ಹೌದು. ಎತ್ತಿಲ್ಲದ ಒಕ್ಕಲಿಗನೇ ಅಲ್ಲ. ಎತ್ತು ಒಕ್ಕಲತನದ ಸೊತ್ತು. ಎತ್ತಿಲ್ಲದ ಒಕ್ಕಲಿಗ ಹಕ್ಕಿಲ್ಲದ ಮಾತಿಗೆ ಸಮ ಅಂತ. ನಿನ್ನ ಮಾತು ತಿಳಿತಪ್ಪ. ನಿನಗೆ ಸೊಕ್ಕಿನಿಂದ ಮಾತನಾಡಿದಕ್ಕಾಗಿ ನನಗೆ ಈ ಗತಿ ಬಂತಪ್ಪ. ಯಪ್ಪ, ನನ್ನ ಎತ್ತು ಇಲ್ಲಿ ಸತ್ತು ಬಿದ್ದದ ನೋಡಪ್ಪ. ನಿನಗೆ ನೋಡಿದ ಕೂಡಲೇ ಹೋದ ಜೀವ ಬಂದಂಗಾಯ್ತಪ್ಪ, ಹೋದ ಜೀವ. ಯಪ್ಪ, ಇಲ್ಲಿ ಬಿದ್ದ ನೋಡಪ್ಪ ಬಸವಣ್ಣ. ನ್ಯಾರಿ ಅಳಿಗೆ ಎತ್ತಿನ ಜೀವ ಹೋಗೈತಪ್ಪ. ಮ್ಯಾಲೆ ಕಂಬಳಿ ಹೊರಿಸಿನಿ. ನಿನ್ನ ಅಂತಃಕರಣೆ ಆಶೀರ್ವಾದ ಇದ್ದರೆ ನನಗೆ ಕಲ್ಯಾಣ ಆಗ್ತದಪ್ಪ. ಯಪ್ಪ, ಕಣ್ಣು ತೆರೆದ ನೋಡಪ್ಪ, ನಿನಗೆ ಕಾಲಿಗೆ ಬಿಟ್ಟು ಕೇಳ್ಕೊತೀನಪ್ಪ. ತಾಯಿ ಚಂದ್ರಗಿರಿ ದೇವಿ, 7 ಮಕ್ಕಳ ತಾಯಿ, ಈ ಬಡವನ ಮೇಲೆ ಕ್ರೋಧವೇನೋ ತಾಯಿ. ಈ ಬಸವೇಶ್ವರನಿಗೆ ಇಷ್ಟು ಬೇಗ ಕರೆದುಕೊಂಡು ಹೋದಿ. ಹೆಣ್ಣಿನ ಹಣೆ ಮೇಲಿದ್ದ ಕುಂಕುಮ ಸೌಭಾಗ್ಯ ತರುವಂತೆ ಒಕ್ಕಲತನದಲ್ಲಿ ಎತ್ತು ಪ್ರಮುಖ ಸ್ಥಾನ ಅಲ್ಲವೇ ತಾಯಿ? ಹಣೆ ಮೇಲೆ ಕುಂಕುಮವಿದ್ದ ಹೆಣ್ಣು ಮಗಳು ಮುತ್ತೈದೆ, ಸಂತಾನ ಕೊಡುವ ತಾಯಿ, ದೇವಿ ಸ್ವರೂಪಳು. ಅದೇ ಕುಂಕುಮ ಕಳೆದ ಹೆಣ್ಣು ಮಗಳು ಎಲ್ಲವೂ ಕಳೆದುಕೊಂಡಂತೆ. ಬುಟ್ಟಿ ಆಭರಣಕ್ಕಿಂತ ಹೆಣ್ಣು ಮಕ್ಕಳಿಗೆ ಬೊಟ್ಟು ಕುಂಕುಮ ಹೆಚ್ಚಲ್ಲವೇ ತಾಯಿ? ಈ ನಾಡ ಒಕ್ಕಲಿಗನಿಗೆ ಎತ್ತುಗಳೇ ಪಂಚಪ್ರಾಣ, ಎತ್ತುಗಳೇ ಸರ್ವಸ್ವ, ಎತ್ತುಗಳೇ ಒಕ್ಕಲಿಗನ ನರನಾಡಿ. ಬಸವೇಶ, ಈ ಭೂಮಿ ತುಳಿಯುವ ನೀನು ಈ ಜಗಕ್ಕೆ ದೊಡ್ಡವನಪ್ಪ, ನೀ ಜಗಕ್ಕೆ ದೊಡ್ಡವನು. ಬಸವೇಶ, ಈ ಜಗಕ್ಕೆ ಅನ್ನ ನೀಡುವ ರೈತನ ಮೇಟಿಯ ಕಣ ನಿನ್ನಿಂದಲೇ ನಿಂತಿದೆ ಬಸವೇಶ, ನಿನ್ನಿಂದಲೇ ನಿಂತಿದೆ. ನೀನಿಲ್ಲದೆ ಒಕ್ಕಲಿಗ ಪರದೇಶಿ ಮಕ್ಕಳಂತೆ. ಬಸವೇಶ, ನಿನ್ನ ಹೆಗಲ ಮೇಲೆ ನೊಗ ಹೊತ್ತು ಈ ಭೂಮಿ ತುಳಿದರೆ ನಿನ್ನ ಹೆಜ್ಜೆ ಹೆಜ್ಜೆಗೂ ಅನ್ನದ ಮುದ್ದೆ ಒಕ್ಕಲಿಗನ ಮನೆಯಲ್ಲಿ ತುಂಬಿ ತುಳುಕುತ್ತದೆ ಬಸವೇಶ. ಬಸವೇಶ, ಹರಮುನಿದರು ಗುರು ಕಾಯುವನು ಅನ್ನುವಂತೆ ಈ ನಾಡ ಒಕ್ಕಲಿಗನಿಗೆ ನೀನೇ ಗುರು ಬಸವೇಶ. ಬಸವೇಶ, ಈ ಭೂಮಿಯ ಋಣ ಇಂದಿಗೆ ಮುಗಿದರು ನಿನ್ನ ಮೇಲೆ ನಂಬಿಗಿಟ್ಟ ಈ ಅಪ್ಪನಿಗೆ ನಡುನೀರಲ್ಲಿ ಕೈ ಬಿಡಬೇಡ ಬಸವೇಶ. ಅವನಿಗೆ ತಡ ಮುಟ್ಟಿಸಿ ಋಣಮುಕ್ತಗೊಳಿಸಿ ಬಸವೇಶ. ಬಸವೇಶ, ಈ ವರ್ಷ ರಾಶಿ ಹಂತಿಯಲ್ಲಿ ಮೇಟಿ ಕಡಿ ಎತ್ತಾಗಿ ರಾಶಿ ತುಳಿದು ಕಡಿ ಎತ್ತಿನ ಹೆಂಡಿ, ಮೇಟಿ ಎತ್ತಿನ ಜವಿ ನಿಮ್ಮಿಬ್ಬರ ಬೂದ್ಗ ಈತನ ಕೈಯಲ್ಲಿ ಕೊಟ್ಟು ಋಣಮುಕ್ತನಾಗು ಬಸವ, ಋಣಮುಕ್ತನಾಗು.
ಅಪ್ಪ ನಿನ್ನಲ್ಲಿ ಒಂದು ದೇವತಾ ಶಕ್ತಿನೇ ಅಡಗಿದೆ. ಓ ಯಪ್ಪ, ದೇವತಾ ಶಕ್ತಿನೇ ಅಡಗಿದೆ. ನಾರದ ಬ್ಯಾಡಗ ದರ್ಶನ ಕೊಟ್ಟ. ಬ್ಯಾಡ ಹೋಗಿ ನಾಡಿನಲ್ಲಿ ಒಬ್ಬ ದೊಡ್ಡ ವ್ಯಕ್ತಿ, ಅವನಂತೆ ಹೋಗಿ ಬರುವ ಈ ಹಳ್ಳದಲ್ಲಿ ಜನರ ಬೆಳ್ಳಿ ಬಂಗಾರ ಕಸಿದುಕೊಂಡು ನಾನು ಪಾಪ ಕಟ್ಟಿಕೊಂಡೇನಪ್ಪ. ನಿನ್ನ ದರ್ಶನವಾದ ಮೇಲೆ ಮೊದಲಿನ ಗುಣ ಹೋಗಿ ಭಕ್ತಿ ಬಂದದ್ದು. ಓಯಪ್ಪ ನನ್ನಲ್ಲಿ ಯಪ್ಪ ಅಂದಂಗ ನಿನ್ನ ಹೆಸರೇನು ಓಯಪ್ಪ? ಏ ತಮ್ಮ, ನಾಡ ಜನ ನನಗ ಹುಚ್ಚಯ್ಯ ಅಂತ ಕರೀತಾರ. ಯಪ್ಪ ನೀನು ಹುಚ್ಚಯ್ಯ ಲೋಯಪ್ಪ, ಈ ಜಗದೊಳಗೆ ಹೆಚ್ಚಪ್ಪ. ಏ ತಮ್ಮ, ಈ ಊಟದ ತಾಟ್ ತೆಗೆದುಕೋರಪ್ಪ. ಯಪ್ಪ ಬೇಡ ಯಪ್ಪ ಬೇಡ, ಆ ತಾಟ್ ಮುಟ್ಟಿ ನನಗೆ ಈ ಗತಿ ಬಂತು. ಯಪ್ಪ ಬೇಡ ನನಗದು. ಏ ತಮ್ಮ, ತಾಯಿ ಊಟದ ತಾಟ್ ಕೊಟ್ಟು ಕಳಿಸಾಳ, ತೆಗೆದುಕೋರಪ್ಪ. ಯಪ್ಪ ಮೊದಲಿನ ಅನ್ನ ಇನ್ನೂ ಹಂಗೆ ಆಗಲ್ಲ. ಓಯಪ್ಪ ತಾಟದಾಗ ಬೇಡ ಯಪ್ಪ ಬೇಡ. ಏ ತಮ್ಮ, ತಾಯಿ ಪ್ರಸಾದಕ್ಕ ವಲ್ಲ ಅನ್ನಬಾರ್ದು, ತೆಗೆದುಕೋರಪ್ಪ. ಯಪ್ಪ ನಿನ್ನ ಊಟ. ಏ ತಮ್ಮ, ನನಗೆ ಬಹಳ ಹಸಿವಾಗ್ಯದ, ನನ್ನ ಹೊಟ್ಟಿ ತುಂಬ್ಯಾದ. ನಾನು ನನ್ನ ಊಟ ನಿರಂತರ ನಡೀತದೋ. ಯಪ್ಪ ನಿನ್ನ ಕುಲ ಯಾವುದು ಯಪ್ಪ? ಯಪ್ಪ ನನ್ನ ಕುಲನ ಎಡಗೈಯಾಗಿ ಹೆಂಡ, ಬಲಗೈಯ ಖಂಡ, ಕುಲ ಕೇಳದವನು ಗಂಡಪ್ಪನ. ಯಪ್ಪ ನಿನ್ನ ಮಾತಿನ ಅರ್ಥಕ್ಕ ಗುರು ಬೇಕಪ್ಪ, ಗುರು ಬೇಕು. ಏ ತಮ್ಮ, ಯಪ್ಪ ದೇವಿ ದರ್ಶನ ಮಾಡಿಕೊಂಡು ಬಂದಿರ್ವಿ, ನಮ್ಮ ಹಟ್ಟಿಗೆ ಬಾರಪ್ಪ, ಮನೆಯಾಗ ನಾವೆಲ್ಲರೂ ಪಾವನ ಆಗ್ತೀವೋ ಯಪ್ಪ. ಆಯ್ತಪ್ಪ, ಒಂದ್ ದಿವಸ ನಿನ್ನ ಹಟ್ಟಿ ಒಳಗೆ ನಿಂತು ಹೋಗ್ತಿದ್ಯಪ್ಪ. ಆಯ್ತು ನಡಿಯಪ್ಪ. ಸರ್ವಬುದ್ಧ ಶ್ರೀ